ಹಲೋ ಗೆಳೆಯರೆ, ಹಿಂದಿನ ವಿಡಿಯೋಲಿ ನಾವು ನೋಡಿದ್ವಿ ಇಮೇಲ್ ಹೇಗೆ ಯೂಸ್ ಮಾಡೋದು, ಹೇಗೆ ಕಳಿಸೋದು, ಹೇಗೆ ರೀಡ್ ಮಾಡೋದು ಅಂತ. ಸೊ ಈ ವಿಡಿಯೋಲಿ ನಾವು ಇಮೇಲ್ನ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನ ತಿಳ್ಕೊಳ. ಸೊ ನಾನು ಒಂದು ಬ್ರೌಸರ್ ಓಪನ್ ಮಾಡ್ತೀನಿ. ಸೊ ಮೊಜಿಲ್ಲಾ, ಕ್ರೋಮ್ ಅಥವಾ ಯಾವ್ದಾದ್ರು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಯಾವ್ದನ್ನಾದ್ರು ನೀವು ಉಪಯೋಗಿಸ್ಬೋದು. gmail.com ಓಪನ್ ಮಾಡೋಣ. ಸೊ ಅದಾದ್ರ ಪಾಸ್ವರ್ಡ್ ಹಾಕ್ತೀನಿ ನಾನು. ಸೊ ಪಾಸ್ವರ್ಡ್ ರಿಮೆಂಬರ್ ಅಂತ ಕೊಟ್ಟಾಗ ಇಲ್ಲಿ ನಾಟ್ ನೌ ಅಥವಾ ನೆವರ್ ನೆವರ್ ಫಾರ್ ದಿಸ್ ಸೈಟ್ ಅಂತ ಕೊಡ್ಬೇಕಾಗತ್ತೆ. ನೀವು ಹೊರಗಡೆ ಇರೋ ಸೈಬರ್ ಕ್ಯಾಫೆಲಿ ಯಾವ್ದಾದ್ರು ಕಂಪ್ಯೂಟರ್ ಯೂಸ್ ಮಾಡ್ತಾ ಇದ್ರೆ, ಸ್ವಂತ ಕಂಪ್ಯೂಟರ್ ಮನೆಯಲ್ಲೇ ಉಪಯೋಗಿಸ್ತಾ ಇದ್ರೆ ರಿಮೆಂಬರ್ ಅಂತ ಕೊಡ್ಬೋದು, ಇಲ್ಲಿ ಬಂದಿದ್ದಂತ ಮುಂಚೆ ಆಪ್ಷನ್. ಸೊ ಈ ವಿಡಿಯೋಲಿ ನಾವು ಮೇಲ್ಸ್ ನ ಇಂಪಾರ್ಟೆಂಟ್ ಥಿಂಗ್ಸ್ ಏನಿದೆ ಅದನ್ನ ನೋಡೋಣ. ಸೊ ಮೊದಲನೇದಾಗಿ ನೀವು ಲಾಗಿನ್ ಆದಾಗ ನೋಡಿ, ಈ ರೀತಿ ಲಾಗಿನ್ ಆದಾಗ ಅಥವಾ ಸೈನ್ ಇನ್ ಆದಾಗ ಈ ರೀತಿ ಇನ್ಬಾಕ್ಸ್ ಇರುತ್ತೆ, ಎಲ್ಲ ಚೆಕ್ ಮಾಡ್ತೀರಿ. ಇದಾದ ನಂತರ ನೀವು ಸೈಬರ್ ಕೆಫೆ ಅಲ್ಲಿ ಮೇಲ್ಸ್ ಎಲ್ಲ ಚೆಕ್ ಮಾಡಿದ ನಂತರ ವಾಪಸ್ ಹೋಗ್ಬೇಕಾದ್ರೆ ಡೈರೆಕ್ಟ್ ಆಗಿ ಇಲ್ಲಿ ಕ್ಲೋಸ್ ಮಾಡಬಾರ್ದು. ಸೊ ಇಲ್ಲಿ ಇಲ್ಲಿ ರೆಡ್ ಎಕ್ಸ್ ಕಾಣ್ತಿದೆಯಲ್ಲ ಕ್ಲೋಸ್ ಅಂತ, ಇಲ್ಲಿ ಕ್ಲೋಸ್ ಮಾಡಬಾರ್ದು. ಫಸ್ಟ್ ನೀವು ಸೈನ್ ಔಟ್ ಮಾಡಬೇಕು. ನೀವು ಸೈನ್ ಔಟ್ ಮಾಡದೆ ಇದ್ರೆ ಮತ್ತೆ ಯಾರಾದ್ರೂ ಬಂದು ಮೊಜಿಲಾ ಉಪಯೋಗಿಸ್ಬೇಕಾದ್ರೆ ನಿಮ್ಮ ಮೇಲ್ ಐ ಡಿ ಓಪನ್ ಆಗೇ ಇರುತ್ತೆ. ಸೊ ಹಾಗಾಗಿ ನೀವು ಯಾವತ್ತು ಸೈನ್ ಔಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ಸೈನ್ ಔಟ್ ಆದ ನಂತರನೇ ನೀವು ಕ್ಲೋಸ್ ಮಾಡಬೇಕಾಗತ್ತೆ ಈ ವಿಂಡೋನ. ಸೊ ಈ ರೀತಿ ನೀವು ಕೆಲವು ಮುನ್ನೆಚ್ಚರಿಕಾ ಕ್ರಮಗಳು ತಗೋಬೇಕು, ಯಾಕಂದ್ರೆ ನೀವೇನಾದ್ರೂ ಸೈನ್ ಔಟ್ ಆಗದೆ ಇದ್ರೆ ಸೊ ನಿಮ್ಮ ಮೇಲ್ ಉಪಯೋಗಿಸ್ಕೊಂಡು ಯಾರಿಗಾದ್ರೂ ಯಾರಾದ್ರೂ ಬೇರೆಯವ್ರಿಗೆ ಮೇಲ್ ಮಾಡಿ ಅದರಿಂದ ನಿಮ್ಗೆ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವು ಯಾವತ್ತು ಮೇಲ್ ಐ ಡಿ ಇಂದ ಸೈನ್ ಔಟ್ ಆಗೋದನ್ನ ಮರಿಬಾರ್ದು. ಅದಾದ ನಂತರ ಸೆಟ್ಟಿಂಗ್ಸ್ಗೆ ಹೋದ್ರೆ ನೋಡಿ, ಇಲ್ಲಿ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇರುತ್ತೆ. ಸೆಟ್ಟಿಂಗ್ಸ್ಗೆ ಹೋದ್ರೆ ಸಾಕಷ್ಟು ಸೆಟ್ಟಿಂಗ್ಸ್ ಮಾಡೋಕ್ಕೆ ನಿಮಗೆ ಒಂದು ಮೆನ್ಯೂ ಸಿಗುತ್ತೆ. ಸೊ ಇಲ್ಲಿ ನೀವು ಥೀಮ್ಸ್ ಚೇಂಜ್ ಮಾಡಬೇಕು ಅಂತಂದ್ರೆ ನೋಡಿ, ಈ ಡಿಸೈನ್ಸ್ ಹೇಗೆ ಕಾಣ್ತಿದೆ ಇದನ್ನೆಲ್ಲ ಚೇಂಜ್ ಮಾಡಬೇಕು ಅಂತಂದ್ರೆ ಥೀಮ್ಸ್ಗೆ ಹೋದ್ರೆ ಸಾಕಷ್ಟು ಡಿಸೈನ್ಸ್ ಇದೆ ಇಲ್ಲಿ. ಸೊ ನೀವು ಯಾವ್ದಾದ್ರು ಒಂದು ಡಿಸೈನ್ ನ ಸೆಲೆಕ್ಟ್ ಮಾಡ್ಕೋಬಹುದು. ಯೂಸಲಾಗಿ ಸೆಲೆಕ್ಟ್ ಮಾಡ್ಕೊಂಡ ಯಾವ ಸಿಟಿ ಅಂತ ಕೇಳುತ್ತೆ ಒಂದೊಂದು ಸಾರಿ. ಯಾವಾಗ ನೀವು ಯಾವ ಸಿಟಿ ಇರ್ತೀರೋ ಆ ಸಿಟಿ ಹಾಕ್ಬೇಕಾಗತ್ತೆ. ನೋಡಿ, ಇವಾಗ ಇಲ್ಲಿ ಅಪ್ಲೈ ಆಯ್ತು. ಪ್ರತಿ ಒಂದ್ಸರಿ ಕೇಳುತ್ತೆ ಯಾವಾಗಾದ್ರೂ ಯಾವ ಸಿಟಿ ಅನ್ಬಿಟ್ಟು. ಸೊ ಇದಾದ ನಂತರ ಚೇಂಜಸ್ ಮಾಡ್ಕೋಬೇಕಂದ್ರೆ ಈ ರೀತಿ ನೀವು ಬೇರೆ ಸೆಟ್ಟಿಂಗ್ ಮಾಡ್ಕೋ, ಬೇರೆ ಬೇರೆ ಡಿಸೈನ್ ನ ಹಾಕೋಬಹುದು. ಅದಾದ ನಂತರ ಇನ್ಬಾಕ್ಸ್ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ನೀವು, ನೋಡಿ ಈ ರೀತಿ ಡಿಸೈನ್ ಆಗಿರುತ್ತೆ ನಮ್ಮ ಇನ್ಬಾಕ್ಸ್. ಸೊ ನಾವು ಇಷ್ಟ ಬಂದಂಗೆ ಯಾವ ಥೀಮ್ಸ್ ಬೇಕೋ ಆ ಥೀಮ್ಸ್ ನ ಅಪ್ಲೈ ಮಾಡ್ಕೋಬಹುದು. ಅದಾದ ನಂತರ ನಾನು ಅಕೌಂಟ್ಸ್ ಅಂಡ್ ಇಂಪೋರ್ಟ್ಸ್ ಕ್ಲಿಕ್ ಮಾಡ್ತೀನಿ. ಅಕೌಂಟ್ಸ್ ಅಂಡ್ ಇಂಪೋರ್ಟ್ಸ್ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ಈ ಆಪ್ಷನ್ ಏನಂತಂದ್ರೆ ಇಂಪೋರ್ಟ್ ಮೇಲ್ಸ್ ಅಂಡ್ ಕಾಂಟ್ಯಾಕ್ಟ್ಸ್, ಅಂದ್ರೆ ನಿಮ್ಮ ಯಾವುದೇ ಒಂದು ಮೇಲ್ ಅಥವಾ ಕಾಂಟ್ಯಾಕ್ಟ್ಸ್ ಬೇರೆ ಇಮೇಲ್ ಐ ಡಿ ಇಲ್ಲ ಅಂದ್ರೆ ಜಿಮೇಲ್ ಬಿಟ್ಟು ಯಾವ್ದಾದ್ರು ಅದರಲ್ಲಿರುವಂತಹ ಮೇಲ್ಸ್ ನ ಮತ್ತೆ ಕಾಂಟ್ಯಾಕ್ಟ್ಸ್ ನ ಎಲ್ಲಾದ್ನು ನೀವು ತಗೋಬೇಕು ಅಂತಂದ್ರೆ ಇಂಪೋರ್ಟ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಇಂಪೋರ್ಟ್ ಅಂತ ಕೊಟ್ರೆ ಸೊ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಯಾವ ಇಮೇಲ್ ಐ ಡಿ ಇಂದ ಇಂಪೋರ್ಟ್ ಮಾಡ್ಕೋಬೇಕು ಅಂತ ಹಾಕ್ಬೇಕು. ಜಿಮೇಲ್ ಹಾಕಿದ್ರೆ ವರ್ಕ್ ಆಗಲ್ಲ, ಯಾಕಂದ್ರೆ ಜಿಮೇಲ್ ಇಂದ ಜಿಮೇಲ್ಗೆ ಇಂಪೋರ್ಟ್ ಮಾಡ್ಕೊಳಕ್ ಆಗಲ್ಲ. ಬೇರೆ ಯಾವ್ದಾದ್ರು ಅಕೌಂಟ್ ಇಂದ ಈ ರೀತಿ ಬೇರೆ ಇಮೇಲ್ ಯಾವ ಅಕೌಂಟ್ ಅಥವಾ ಹಾಟ್ಮೇಲ್ ಅಕೌಂಟ್ ಯಾವ್ದಾದ್ರು ಹಾಕಿ ಕಂಟಿನ್ಯೂ ಅಂತ ಕೊಟ್ರೆ ಸೊ ಅದು ನಿಮ್ಗೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಹಾಕಿದ್ರೆ ಅಲ್ಲಿರುವಂತಹ ಮೇಲ್ಸ್, ಕಾಂಟ್ಯಾಕ್ಟ್ಸ್ ಎಲ್ಲಾನು ತಗೊಂಬಂದು ಈ ಅಕೌಂಟ್ಗೆ ಹಾಕುತ್ತೆ. ಸದ್ಯಕ್ಕೆ ನಾನು ಕ್ಯಾನ್ಸಲ್ ಅಂತ ಕೊಡ್ತೀನಿ, ಯಾಕಂದ್ರೆ ತುಂಬಾ ಟೈಮ್ ತಗೊಳುತ್ತೆ ಅದಕ್ಕೆ. ಸೊ ಅದಾದ ನಂತರ ನೀವು ನಿಮ್ಮ ಅಕೌಂಟ್ ಸೆಟ್ಟಿಂಗ್ಸ್ ಅಂದ್ರೆ ಪಾಸ್ವರ್ಡ್ ಚೇಂಜ್ ಮಾಡಬೇಕು ಅಂತಂದ್ರೆ ಇಲ್ಲಿ ನೋಡಿ ಈ ಆಪ್ಷನ್ ಇದೆಯಲ್ಲ, ಗೂಗಲ್ ಅಕೌಂಟ್ ಸೆಟ್ಟಿಂಗ್ಸ್ ಅಂತ. ಇಲ್ಲಿ ಚೇಂಜ್ ಅಕೌಂಟ್ ಸೆಟ್ಟಿಂಗ್ಸ್, ಗೂಗಲ್ ಅಕೌಂಟ್ ಸೆಟ್ಟಿಂಗ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿದ್ರೆ ಚೇಂಜ್ ಪಾಸ್ವರ್ಡ್ ಅಂತಿದೆ. ಸೊ ಇಲ್ಲೋಗಿ ನೀವು ಪಾಸ್ವರ್ಡ್ ಚೇಂಜ್ ಮಾಡಬಹುದು. ಇವಾಗ ಕರೆಂಟ್ ಪಾಸ್ವರ್ಡ್ ಅಂದ್ರೆ ಈಗ ಯಾವ ಪಾಸ್ವರ್ಡ್ ಇದೆಯೋ ಆ ಪಾಸ್ವರ್ಡ್ ಹಾಕ್ಬೇಕು. ಅದಾದ ನಂತರ ಹೊಸ ಎರಡು ಪಾಸ್ವರ್ಡ್ ಇಲ್ಲಿ ಹೊಸ ಪಾಸ್ವರ್ಡ್ ನ ಎರಡು ಸಾರಿ ಇಲ್ಲಿ ಹಾಕ್ಬೇಕಾಗತ್ತೆ. ಅದಾದ್ಮೇಲೆ ಸೇವ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಕೌಂಟ್ಗೆ ಹೊಸ ಪಾಸ್ವರ್ಡ್ ಬರುತ್ತೆ. ಸೊ ನೀವು ಕರೆಂಟ್ ಅಕೌಂಟ್ ಕರೆಂಟ್ ಪಾಸ್ವರ್ಡ್ ಅಂದ್ರೆ ಈಗಿನ ಪಾಸ್ವರ್ಡ್ ಗೊತ್ತಿಲ್ಲ ಅಂದ್ರೆ ನಿಮ್ಮ ಫೇವರೇಟ್ ಟೀಚರ್ ಅಂದ್ರೆ ಸೀಕ್ರೆಟ್ ಕ್ವೆಶನ್ ಏನ್ ಕೊಟ್ಟಿದ್ರು ಅದಕ್ಕೆ ಆನ್ಸರ್ ಕೊಟ್ಟು ಕೂಡ ಮಾಡಬಹುದು. ಸೊ ಕರೆಂಟ್ ಪಾಸ್ವರ್ಡ್ ಉಪಯೋಗಿಸಿ ಯಾವಾಗ್ಲೂ. ಈ ರೀತಿ ನೀವು ಕರೆಂಟ್ ಪಾಸ್ವರ್ಡ್ ಈಗಿನ ಪಾಸ್ವರ್ಡ್ ಹಾಕ್ಬೇಕು, ಅದಾದ ನಂತರ ಇಲ್ಲಿ ನ್ಯೂ ಪಾಸ್ವರ್ಡ್ ಮತ್ತೆ ಇನ್ನೊಂದ್ಸರಿ ಹೊಸ ಪಾಸ್ವರ್ಡ್ ಆ್ಯಡ್ ಹಾಕಿ ಸೇವ್ ಮಾಡಬೇಕು. ಸದ್ಯಕ್ಕೆ ನಾನು ಬ್ಯಾಕ್ ಅಂತ ಹೋಗ್ತೀನಿ. ಸೊ ಗೂಗಲ್ ಅಕೌಂಟ್ಸ್ಗೆ ಹೋದಾಗ
ಸೊ ಇಲ್ಲಿ ನೀವು ರಿಕವರಿ ಆಪ್ಷನ್ ಅಂದ್ರೆ ನೀವು ಪಾಸ್ವರ್ಡ್ ಮರ್ತೋದ್ರೆ ಹೇಗೆಲ್ಲ ರಿಕವರ್ ಮಾಡಬಹುದು ಅಂತ ಕೆಲವು ಆಪ್ಷನ್ಸ್ ಇದೆ. ಇಲ್ಲಿ ರಿಕವರಿ ಆಪ್ಷನ್ಸ್ ಹೋದ್ರೆ ಸೊ ಅದು ನಿಮ್ಮ ಒಂದು ಪಾಸ್ವರ್ಡ್ ಕೇಳುತ್ತೆ. ಸೊ ಪಾಸ್ವರ್ಡ್ ಹಾಕ್ಬೇಕಾಗತ್ತೆ ನೀವು ವೆರಿಫೈ ಮಾಡೋದಕ್ಕೆ. ಸೊ ಈ ಈ ರಿಕವರಿ ಆಪ್ಷನ್ ಯಾಕಂದ್ರೆ ನೀವು ಮರ್ತೋದ್ರೆ ಒಂದ್ ವೇಳೆ ಹೆಂಗ್ ರಿಕವರ್ ಮಾಡ್ಕೋಬೇಕು ಅಂತ ಕೆಲವು ಆಪ್ಷನ್ಸ್ ಇರುತ್ತೆ, ಅದನ್ನ ಸೆಟ್ಟಿಂಗ್ಸ್ ಚೇಂಜ್ ಮಾಡೋದಕ್ಕೆ ಮಾಡ್ತೀರಾ. ಸೊ ನಾನು ವೆರಿಫೈ ಅಂತ ಕೊಡ್ತೀನಿ. ಅದಾದ ನಂತರ ಸೊ ಇಮೇಲ್ ಅಡ್ರೆಸ್ ನೋಡಿ, ನಾನು ನನ್ನ ಪಾಸ್ವರ್ಡ್ ಮರ್ತೋದ್ರೆ ನನ್ನ ರಿಕವರಿ ಇಮೇಲ್ ಒಂದು ಕಳಿಸೋಕ್ಕೆ ನಾವು ಒಂದು ಬೇರೆ ಇಮೇಲ್ ಐ ಡಿ ಹಾಕಿದ್ದೀನಿ, ಅಥವಾ ನಮ್ಮ ಫೋನ್ ನಂಬರ್ ಕೂಡ ನಾವು ಹಾಕ್ಬೋದು. ಸೊ ಫೋನ್ ನಂಬರ್ಗೂ ಆಪ್ಷನ್ ಬರುತ್ತೆ. ಫೋನ್ ನಂಬರ್ ಹಾಕಿದ್ರೆ ಸೊ ಈ ರೀತಿ ನಾನು ಫೋನ್ ನಂಬರ್ ಹಾಕ್ಬಿಟ್ಟು ನಾನು ನನ್ನ ಒಂದು ರಿಕವರಿ ಆಪ್ಷನ್ ನೋಡಿ, ಟೆಕ್ಸ್ಟ್ ಮೆಸೇಜ್ ಪಾಸ್ವರ್ಡ್ ರೀಸೆಟ್ ಕೋಡ್ ಅಂತ ಬರುತ್ತೆ. ಸೊ ಅದನ್ನ ನಮ್ಮ ಮೊಬೈಲ್ಗೆ ಬರೋ ತರ ಮಾಡ್ಕೋಬಹುದು. ಅದಾದ ನಂತರ ಸೆಕ್ಯೂರಿಟಿ ಕ್ವೆಶ್ಚನ್ ನಾವು ಒಂದ್ ಹಾಕಿದೀವಿ, ಅದನ್ನ ಚೇಂಜ್ ಮಾಡ್ಕೋಬಹುದು. ಸೊ ಈ ರೀತಿ ಪಾಸ್ವರ್ಡ್ ರಿಕವರಿ ಆಪ್ಷನ್ಸ್ ಅಂದ್ರೆ ನೀವು ಪಾಸ್ವರ್ಡ್ ಮರ್ತೋದ್ರೆ ಹೇಗೆಲ್ಲ ರಿಕವರ್ ಮಾಡ್ಕೊಳ್ಳೋದಕ್ಕೆ ಕೆಲವು ಆಪ್ಷನ್ಸ್ ಇದೆ. ಅದಾದ ನಂತರ ಮತ್ತೆ ಗೂಗಲ್ ಅಕೌಂಟ್ಸ್ ಕ್ಲಿಕ್ ಮಾಡ್ತೀನಿ ನಾನು. ಸೊ ನೀವು ನಿಮ್ಮ ಪರ್ಸನಲ್ ಫೋಟೋ ಚೇಂಜ್ ಮಾಡಬಹುದು, ಈ ಪಬ್ಲಿಕ್ ಪ್ರೊಫೈಲ್ ಅಂತೆಲ್ಲ ಇರುತ್ತೆ. ಸೊ ಜಿಮೇಲ್ ಸೆಟ್ಟಿಂಗ್ಸ್ ನಾನು ಹೇಳಿದೆ, ಈಗಾಗಲೇ ಸೆಟ್ಟಿಂಗ್ ಹೋಗಿ ನಾವು ಚೇಂಜ್ ಮಾಡಿದೀವಿ. ಜಿ ಟಾಕ್ ಅಂತ ಬರುತ್ತೆ, ಜಿ ಟಾಕ್ ನಾವು ಮುಂದೆ ಬರುವಂತಹ ವಿಡಿಯೋ ನೋಡೋಣ ಏನಂತ. ಇನ್ನು ಸಾಕಷ್ಟು ವಿಷಯಗಳಿದೆ, ಟ್ರೈ ಸಮಥಿಂಗ್ ನ್ಯೂ, ಆಡ್ಸನ್ಸ್, ಆಡ್ ವರ್ಡ್ಸ್ ಎಲ್ಲ ಸಾಕಷ್ಟು ಇದೆ ಗೂಗಲ್ ಅಲ್ಲಿ. ಸೊ ಇಂಟರ್ನೆಟ್ ಒಂದು ಮಹಾಸಾಗರ, ನಾವು ಎಷ್ಟೇ ಕಲಿತಾ ಹೋಗ್ತಿದ್ರು ಅದು ಕಡಿಮೆನೇ ಆಗಿರುತ್ತೆ. ಸೊ ಯಾರು ಪೂರ್ತಿಯಾಗಿ ಕಲಿಯಕ್ಕಾಗಲ್ಲ. ಸದ್ಯಕ್ಕೆ ನಾನು ಇದನ್ನ ಕ್ಲೋಸ್ ಮಾಡ್ತೀನಿ. ಸೈನ್ ಔಟ್ ಆಗಲ್ಲ, ಸೈನ್ ಔಟ್ ಆದ್ರೆ ಎರಡು ಕಡೆ ಸೈನ್ ಔಟ್ ಆಗ್ಬಿಡುತ್ತೆ, ಎರಡು ಟ್ಯಾಬ್ ಅಲ್ಲಿ. ಸೊ ಇದಾದ ನಂತರ ಫಾರ್ವರ್ಡಿಂಗ್ ಅಂಡ್ ಪಾಪ್ ಆರ್ ಐಮ್ಯಾಪ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿಗೆ ಹೋಗ್ತೀನಿ. ಇಲ್ಲಿ ಹೋದಾಗ ನಮ್ಗೆ ಇಲ್ಲಿಗೆ ಬರುವಂತಹ ಮೇಲ್ ನ ನಾವು ಈ ವೆಬ್ಸೈಟ್ ಈ ಮೇಲ್ ಐ ಡಿ ಬೇಡ, ಬೇರೆ ಮೇಲ್ ಐ ಡಿಗೆ ಹೋಗ್ಬೇಕು ಅಂತಂದ್ರೆ ಒಂದು ಫಾರ್ವರ್ಡಿಂಗ್ ಅಡ್ರೆಸ್ ಹಾಕ್ಬೇಕಾಗತ್ತೆ. ಇಲ್ಲೋಗಿ ಸೊ ಯಾರಾದ್ರೂ ನಿಮ್ಗೆ ಈ ಇಲ್ಲಿಗೆ ಮೇಲ್ ಕಳ್ಸಿದ್ರೆ, ಅಂದ್ರೆ ಇಲ್ಲಿಗೆ ರಮೇಶ್ ಡಾಟ್ ಮ್ಯಾಕ್ ಕಂಪ್ಯೂಟರ್ ಕಳಿಸಿದ್ರೆ ಅದು ramesh_raj13@gmail.com ಗೆ ಕಳಿಸ್ಬೋದು. ಅದು ಆಟೋಮೆಟಿಕ್ ಆಗಿ ಫಾರ್ವರ್ಡ್ ಆಗುತ್ತೆ. ಸೊ ಅದು ಬೇರೆಯವ್ರಿಗೆ ಗೊತ್ತಾಗಲ್ಲ, ಆ ಮೇಲ್ ಐಡಿಗೆ ಹೋಗುತ್ತೆ ಅಂದ್ಬಿಟ್ಟು, ಬಟ್ ನೀವು ಫಾರ್ವರ್ಡ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಕನ್ಫರ್ಮೇಶನ್ ಕೋಡ್ ಬರುತ್ತೆ ಇಮೇಲ್ ಐಡಿಗೆ. ಸೊ ಈ ಇಮೇಲ್ ಅಡ್ರೆಸ್ ನ ಹೋಗಿ ಚೆಕ್ ಮಾಡಿದ್ರೆ ಒಂದು ಕೋಡ್ ಇರುತ್ತೆ, ಒಂದು ಮೇಲ್ ಬಂದಿರುತ್ತೆ, ಅದರಲ್ಲಿ ಒಂದು ಕನ್ಫರ್ಮೇಶನ್ ಆ ಕೋಡ್ ನ ಇಲ್ಲಿ ತಂದು ಹಾಕ್ಬಿಟ್ಟು ವೆರಿಫೈ ಅಂತ ಕೊಡ್ಬೇಕು ನೀವು. ಸೊ ಅದಕ್ಕೆ ನಾನು ರಿಮೂವ್ ಮಾಡ್ಬಿಡ್ತೀನಿ, ಯಾಕಂದ್ರೆ ನನಗೆ ಫಾರ್ವರ್ಡಿಂಗ್ ಬೇಕಾಗಿಲ್ಲ ಈಗ. ಸೊ ಹಾಗಾಗಿ ನಾನು ರಿಮೂವ್ ಅಡ್ರೆಸ್ ಅಂತ ತೆಗ್ದಾಕ್ಬಿಡ್ತೀನಿ. ಅದಾದ ನಂತರ ಪಾಪ್ ಅಂತಿದೆ. ಪಾಪ್ ಅನ್ನೋ ಆಪ್ಷನ್ ನ ನಾವು ಔಟ್ಲುಕ್ ಕಾನ್ಫಿಗರ್ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಸೊ ಪಾಪ್ ಮತ್ತೆ ಐಮ್ಯಾಪ್ ಎರಡು ಸರ್ವಿಸ್ ಇದೆ. ಸೊ ಇದನ್ನ ನಾವು ಮೇಲ್ಸ್ ನ ಅಂದ್ರೆ ಇಮೇಲ್ ಅಲ್ಲಿ ಇರುವಂತಹ ಮೇಲ್ಸ್ ಅಕೌಂಟ್ ಅಲ್ಲಿರುವ ಮೇಲ್ಸ್ ನ ನಮ್ಮ ಕಂಪ್ಯೂಟರ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಇರುತ್ತೆ, ಮತ್ತೆ ನಮ್ಮ ಕಂಪ್ಯೂಟರ್ ಇಂದ ಸೊ ನಾವ್ ಈ ಬ್ರೌಸರ್ ಉಪಯೋಗಿಸ್ದೇನೆ ಮೇಲ್ಸ್ ಹೇಗೆ ಕಳಿಸೋದು ಅಂತ ಒಂದ್ ಕೆಲವು ಇಮೇಲ್ ಕ್ಲೈಂಟ್ಸ್ ಇರುತ್ತೆ. ಔಟ್ಲುಕ್ ಅಂತ, ಯುಡೋರ, ನೆಟ್ಸ್ಕೇಪ್ ಮೇಲ್, ಥಂಡರ್ಬರ್ಡ್, ಆ ರೀತಿ ಸಾಕಷ್ಟು ಕ್ಲೈಂಟ್ಸ್ ಇರುತ್ತೆ. ಸೊ ಅದಕ್ಕೆ ಪಾಪ್ ಯೂಸ್ ಮಾಡ್ತೀವಿ ಅಥವಾ ಐಮ್ಯಾಪ್ ಯೂಸ್ ಮಾಡ್ತೀವಿ. ಸೊ ನಾನು ಪಾಪ್ ಎನೇಬಲ್ಡ್ ಅಂತಿರೋದನ್ನ ಎನೇಬಲ್ ಆಗೇ ಇರಲಿ, ಡಿಸೇಬಲ್ ಮಾಡಿದ್ರೆ ಯೂಸ್ ಮಾಡೋಕ್ಕಾಗಲ್ಲ ನೀವು. ಸೊ ಇದನ್ನ ನಾವು ಸಾಕಷ್ಟು ಈ ಪಾಪ್ ಇಸ್ ಎನೇಬಲ್ಡ್ ಅನ್ನೋ ಆಪ್ಷನ್ ನ ನಾವು ಔಟ್ಲುಕ್ ಅಲ್ಲಿ ಯೂಸ್ ಮಾಡ್ತೀವಿ, ಅಲ್ಲಿ ನೋಡೋಣ. ಅದಾದ ನಂತರ ನೀವು ಸೇವ್ ಚೇಂಜಸ್ ಅಂತ ಕೊಡ್ಬೇಕಾಗತ್ತೆ. ಸೊ ನಾನು ಸದ್ಯಕ್ಕೆ ಕ್ಯಾನ್ಸಲ್ ಅಂತ ಕೊಡ್ತೀನಿ, ಯಾಕಂದ್ರೆ ನಾನು ಇನ್ನೂ ಚೇಂಜಸ್ ಮಾಡಿಲ್ಲ. ಸೊ ಸೇವ್ ಚೇಂಜಸ್ ಅಂತ ಕೊಟ್ಟರೆ ಇನ್ನೂ ಚೇಂಜಸ್ ಆಗಲ್ಲ. ಸೊ ಈ ರೀತಿ ನೀವು ಮಾಡಬಹುದು. ಅದಾದ ನಂತರ ಚಾಟಿಂಗ್ ಅಂತ ಕೆಲವು ಸೆಟ್ಟಿಂಗ್ಸ್ ಇದೆ. ಸೊ ಅಲ್ಲಿ ಚಾಟ್ ಹಿಸ್ಟ್ರಿ ಸೇವ್ ಮಾಡ್ಬೇಕಾ ಅಂತಂದ್ರೆ ಸೇವ್ ಮಾಡತ್ತದು. ಅದಾದ ನಂತರ ವಾಯ್ಸ್ ಅಂಡ್ ವಿಡಿಯೋ ಚಾಟ್, ಅದನ್ನ ಅದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಬೇಕಂದ್ರೆ ಲರ್ನ್ ಮೋರ್ ಅಂತ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ಸಾಕಷ್ಟು ಆಪ್ಷನ್ಸ್ ಇದೆ. ಸೊ ಈ ರೀತಿ ನೀವು ನಿಮ್ಮ ಒಂದು ಜಿಮೇಲ್ ನ ಸೆಟ್ಟಿಂಗ್ಸ್ ನೆಲ್ಲ ಚೇಂಜ್ ಮಾಡ್ಕೋಬಹುದು. ಸೊ ಯಾವಾಗಾದ್ರೂ ನಿಮ್ಮ ಮೇಲ್ ಎಲ್ಲ ಚೆಕ್ ಮಾಡಿದ ನಂತರ ನೀವು ಸೈನ್ ಔಟ್ ಆಗೋದನ್ನ ಮರಿಬಾರ್ದು. ಸೈನ್ ಔಟ್ ಆಗೋದು ತುಂಬಾ ಇಂಪಾರ್ಟೆಂಟ್. ಸದ್ಯಕ್ಕೆ ನಾನು ಇನ್ಬಾಕ್ಸ್ ಕ್ಲಿಕ್ ಮಾಡ್ತೀನಿ. ಸೊ ಇನ್ಬಾಕ್ಸ್ ಕ್ಲಿಕ್ ಮಾಡಿ ಇಲ್ಲಿ ಸೈನ್ ಔಟ್ ಅಂತ ಕೊಡ್ತೀನಿ. ಸೊ ಸೈನ್ ಔಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅದು ಅಕೌಂಟ್ ಇಂದ ಆಚೆ ಬರುತ್ತೆ. ಇಲ್ಲಿ ನೋಡ್ಬೋದು ಅಕೌಂಟ್ ಇಂದ. ಈ ರೀತಿ ನೀವು ಸೈನ್ ಔಟ್ ಆದ ನಂತರ ಇಲ್ಲಿ ಕ್ಲೋಸ್ ಬಟನ್ ಕ್ಲಿಕ್ ಮಾಡಿದ್ರೆ ಕ್ಲೋಸ್ ಮಾಡಿ ಅದಾದ ನಂತರ ಆಚೆ ಬರ್ಬೇಕು. ಸೈಬರ್ ಕೆಫೆಲ್ ನೀವು ಯಾವಾಗಾದ್ರು ಯೂಸ್ ಮಾಡ್ತಾ ಇದ್ರೆ ಅಥವಾ ನಿಮ್ ಮನೆಯಲ್ಲೇ ಆದ್ರೂ ನಿಮ್ಮ ಒಂದು ಪ್ರೈವಸಿಗೋಸ್ಕರ ನೀವು ಸೈನ್ ಔಟ್ ಆಗ್ಲೇಬೇಕಾಗತ್ತೆ, ಅಥವಾ ನಿಮ್ ಮನೆಯಲ್ಲಿ ಇರೋರು ಇನ್ ಯಾರಾದ್ರೂ ನಿಮ್ ಮೇಲ್ ಓದೋ ಚಾನ್ಸಸ್ ಇರುತ್ತೆ. ಗೆಳೆಯರೇ, ಈ ವಿಡಿಯೋ ಅಲ್ಲಿ ನಾವು ಇಮೇಲ್ ಬಗ್ಗೆ ಕೆಲವು ಸೆಟ್ಟಿಂಗ್ಸ್ ತಿಳ್ಕೊಂಡಿದೀವಿ. ಸೊ ಮುಂದೆ ಬರುವಂತಹ ವಿಡಿಯೋಸ್ ನಲ್ಲಿ ಇಂಟರ್ನೆಟ್ ಬಗ್ಗೆ ಏನೆಲ್ಲ ನೋಡಬಹುದು, ಏನೆಲ್ಲ ತಿಳ್ಕೊಬಹುದು ಅಂತ ನೋಡೋಣ. ಈ ವಿಡಿಯೋ ವೀಕ್ಷಿಸಿದಕ್ಕೆ ಧನ್ಯವಾದಗಳು.